ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದ ಉಸ್ತುವಾರಿ ಸಚಿವ ಆಗಿರುವಂತಹ ಚೆಲುವರಾಯಸ್ವಾಮಿ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಆ ಡೀಟೇಲ್ಸ್ ಕೂಡ ಬರ್ತಾ ಇದೆ ನೋಡಿ. ಇದು ನನ್ನ ಗಮನಕ್ಕೆ ಬಂದಿಲ್ಲ, ಡಿಸಿ ಜೊತೆಗೆ ನಾನು ಮಾತಾಡ್ತೀನಿ ಅಂತ ಅವ್ರು ರಿಯಾಕ್ಷನ್ ಕೊಡ್ತಾ ಇದಾರೆ. ನಾವು ಜನರು ರೈತರ ಪರ ಇದ್ದೀವಿ, ಗೊಂದಲ ಹಾಗೂ ಸಮಸ್ಯೆ ಇದ್ರೆ ಅದನ್ನ ಸರಿಪಡಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದಾರೆ. ಫಸ್ಟ್ ಆಫ್ ಆಲ್, ಗೊಂದಲ ಹೆಂಗಾಯ್ತು, ಯಾಕಾಯ್ತು, ಯಾರಿಂದ ಆಯ್ತು ಅನ್ನೋ ಪ್ರಶ್ನೆಗೆ ಉತ್ತರ ಬೇಕಾಗುತ್ತೆ. ವಿಪಕ್ಷಗಳು ಲಾಭ ಪಡೆಯೋದಕ್ಕೆ ಮುಂದಾಗಿದೆ, ಅದಕ್ಕೆಲ್ಲ ಅವಕಾಶ ಕೊಡಲ್ಲ ಅಂತೆಲ್ಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿಯವರು ರಿಯಾಕ್ಷನ್ ಕೊಟ್ಟಿರೋದು. ವಕ್ಫ್ ಆಸ್ತಿ ಅಂತ ನಮೂದಾಗಿದೆಯಲ್ಲ, ಅವ್ರ ಹತ್ರ ಏನ್ ಮೂಲ ದಾಖಲೆ ಇದೆ ಅನ್ನೋದನ್ನ ಕೇಳಬೇಕಾಗತ್ತೆ. ಉಸ್ತುವಾರಿ ಸಚಿವರು ಕೇಳುವಂತಹ ಧೈರ್ಯವನ್ನು ಮಾಡ್ತಾರ ಅನ್ನೋದು ಪ್ರಶ್ನೆ. ಮಾತಾಡಬಹುದು, ಯಾರ್ಯಾರು ಏನೇನು ಮಾತಾಡ್ತಾರೋ ಗೊತ್ತಿಲ್ಲ. ಜಿಲ್ಲಾಡಳಿತದಿಂದ ಯಾವುದೇ ರೈತರ ಜಮೀನಿನ ವಾಪಸ್ ತಗೊಳ್ಳುವಂಥ ನೋಟಿಸು ಸರ್ವಾಗಿಲ್ಲ, ಕೊಡಲ್ಲ, ಕೊಡೋದಿಲ್ಲ. ನೋಡೀಗ ಬೈ ಚಾನ್ಸ್ ಎಷ್ಟೋ ತಂದೆ ತಾಯಿಗಳು ಪಿತ್ರಾರ್ಜಿತ ಆಸ್ತಿನೇ ಬೇರೆಯವ್ರ ಹೆಸರಿಗೆ ಆರ್ ಟಿ ಸಿ ಹೋಗಿರುತ್ತೆ, ಅದನ್ನ ಕರೆಕ್ಷನ್ ಮಾಡಿಕೊಡ್ತೀವಿ. ಬಟ್ ಆದರೆ ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೀನಿ, ನಮ್ಮ ಜಿಲ್ಲೆನಲ್ಲಿ ಈ ಥರದ ಗೊಂದಲ ಆಗಲಿಕ್ಕೆ ನಾನು ಯಾವುದು ಅವಕಾಶ. ಅದು ಹಿಂದೆ ಯಾರು ಮಾಡಿದ್ದಾರೆ, ಯಾವಾಗ ಮಾಡಿದ್ದಾರೆ, ಹಾಗಿದ್ರೆ ಅದು ಸರಿಪಡಿಸ್ತೀವಿ.